ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ಗೆ ಮತ್ತೆ ಸ್ವಾಗತ. ಲೋಕಸಭೆ ಅಖಾಡದಲ್ಲಿ ಜಾರಕಿಹೊಳಿ ಬ್ರದರ್ಸ್ ಸಸ್ಪೆನ್ಸ್ ಗೇಮ್ ನಡೀತಾ ಇದೆ. ಇಬ್ಬರು ಬಿಜೆಪಿ ತಲಾ ಒಬ್ಬರು ಕಾಂಗ್ರೆಸ್ ಪಕ್ಷೇತರ ಶಾಸಕರು ತೀವ್ರ ಚರ್ಚೆಗೆ ಒಳಗಾಗಿದೆ. ನಾಲ್ವರು ಸಹೋದರರ ಎಲೆಕ್ಷನ್ ಲೆಕ್ಕಾಚಾರ. ಬಿಜೆಪಿಯ ಜಾರಕಿಹೊಳಿ ಬ್ರದರ್ಸ್ಗೆ ಬೆಳಗಾವಿ ಮೇಲೆ ಜಾಸ್ತಿ ಆಸಕ್ತಿ ಇದೆ, ಆದರೆ ಚಿಕ್ಕೋಡಿ ಕಡೆ ತಲೆ ಹಾಕ್ತಾ ಇಲ್ಲ. ಇಬ್ಬರೂ ಶಾಸಕರು ಚಿಕ್ಕೋಡಿ ಮೇಲೆ ಹಿಡಿತಾ ಇದ್ರು, ಬಿಜೆಪಿಯಲ್ಲಿರೋ ಬ್ರದರ್ಸ್ ಹೋಗ್ತಾ ಇಲ್ಲ. ಚಿಕ್ಕೋಡಿಯ ನಿಪ್ಪಾಣಿ, ಅಥಣಿ, ಕಾಗವಾಡ ಭಾಗದಲ್ಲಿ ಪ್ರಭಾವ ಇದೆ. ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ರಮೇಶ್ ಬಾಲಚಂದ್ರ ಜಾರಕಿಹೊಳಿ ಪ್ರಭಾವ ಇದೆ. ಆದರೆ ವಿಧಾನಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಭಾಗದಲ್ಲಿ ಆಕ್ಟಿವ್ ಆಗಿದ್ರು, ಆದರೆ ಈಗ ಇನ್ಆಕ್ಟಿವ್ ಆಗಿದ್ದಾರೆ. ನಿರೀಕ್ಷಿತನೇ. ನೋಡಿ, ಬೆಳಗಾವಿ ಚಿಕ್ಕೋಡಿಯ ರಾಜಕಾರಣ ಒಂದು ವಿಚಿತ್ರ ಹಂತದಲ್ಲಿದೆ. ನನಗೆ ಯಾರೋ ಮೊನ್ನೆ BJP ನಾಯಕರು ಸಿಕ್ಕಿದ್ರು, ಅವ್ರು ಹೇಳ್ತಾ ಇದ್ರು ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ಗೆ ರಮೇಶ್ ಜಾರಕಿಹೊಳಿ ಬೆಂಬಲ ಕೊಟ್ಟಿರೋದ್ರಿಂದ ಜಗದೀಶ್ ಶೆಟ್ಟರ್ಗೊಂದು ಅವರೊಂದು ಫೈಟಲ್ಲಿ ಬಂದಿದ್ದಾರೆ. ಹೊರಗಿನವರು ಅದು ಇದು ಎಲ್ಲ 108 ಇತ್ತು, ಈಗ ಫೈಟಲ್ಲಿ ಬಂದಿದ್ದಾರೆ. ಯಾಕಂದರೆ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಇಬ್ಬರೂ ಕೂಡ ಗಟ್ಟಿಯಾಗಿ ನಿಂತ್ಕೊಂಡಿರೋದ್ರಿಂದ ಜಗದೀಶ್ ಶೆಟ್ಟರ್ಗೊಂದು ಅವಕಾಶ ಬಂದಿದೆ. ಆದರೆ ರಮೇಶ್ ಜಾರಕಿಹೊಳಿ ಚಿಕ್ಕೋಡಿಯಲ್ಲಿ ಕಾಣಿಸ್ತಾನೆ ಇಲ್ಲ, ಬಾಲಚಂದ್ರ ಜಾರಕಿಹೊಳಿ ಚಿಕ್ಕೋಡಿಯಲ್ಲಿ ಕಾಣಿಸ್ಕೊಳ್ತಾನೆ ಇಲ್ಲ. ಇದನ್ನು ಪಾರ್ಟಿ ಹೈಕಮಾಂಡ್ ಹೇಳಬೇಕಾದ್ರೆ ಒಂದು ದ್ವಂದ್ವ ಇದೆ ಅಂತ ಹೇಳಿದ್ರೆ ಏನು ಅಂತ. ನೀವು ಚಿಕ್ಕೋಡಿಯಲ್ಲಿ ಕೆಲಸ ಮಾಡಿ ಅಂತಕ್ಕಂಥದ್ದನ್ನು ಏನಾದರೂ ಜಾರಕಿಹೊಳಿ ಅವ್ರಿಗೆ ಹೇಳಿದರೆ ಅವ್ರು ನ್ಯಾಚುರಲಿ ಬೆಳಗಾವಿ ಡಿಸ್ಟರ್ಬ್ ಮಾಡ್ಬೋದು. ಆ ಕಾರಣದಿಂದ ಅಂಥದ್ದೇನು ಪ್ರಯತ್ನನೇ ಮಾಡೋದು ಬೇಡ ಅಂತ ನಾವು ಸುಮ್ಮನಿದ್ದೀವಿ ಅಂತಕ್ಕಂಥದ್ರು ಹೇಳಿದರು. ನೋಡಿ, ಜಾರಕಿಹೊಳಿ ಸಹೋದರರಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆದರೆ ಬೆಳಗಾವಿ ಚಿಕ್ಕೋಡಿಯಲ್ಲಿ ಜಾರಕಿಹೊಳಿ ಅಂದಾಕ್ಷಣ ಜಾರಕಿಹೊಳಿಯವರ ವಿರುದ್ಧ ಲಿಂಗಾಯತ ಸಮುದಾಯ ಕ್ರೋಢೀಕರಣ ಆಗುತ್ತೆ. ನಾವು ಇದನ್ನು ಅನೇಕ ಚುನಾವಣೆಗಳಲ್ಲಿ ಈಗ ನೋಡ್ತಾ ಬಂದಿದ್ವಿ. ಈಗ ಅನೇಕರಂತಾರೆ ಲಿಂಗಾಯತ ಸಮುದಾಯ ಕ್ರೋಢೀಕರಣ ಎಂದರೆ 100% ಆಗಲ್ಲ, 60-65-70% ವರೆಗೆ ಕ್ರೋಢೀಕರಣ ಆಗುತ್ತೆ. ಒಂದು 30% ಲಿಂಗಾಯತ ಸಮುದಾಯ ಜಾರಕಿಹೊಳಿ ಜೊತೆಗೂ ಇದೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಚುನಾವಣೆಗೆ ಬೆಳಗಾವಿಯಲ್ಲಿ ನಿಂತಿರೋದ್ರಿಂದ ನ್ಯಾಚುರಲಿ ಎಲ್ರಿಗೂ ಗೊತ್ತಿತ್ತು ಬಾಲಚಂದ್ರ ಮತ್ತು ರಮೇಶ್ ಜಾರಕಿಹೊಳಿ ಇಬ್ಬರೂ ಕೂಡ ಶತಾಯಗತಾಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನನ್ನು ಸೋಲಿಸ್ಲಿಕ್ಕೆ ತಮ್ಮ ಶಕ್ತಿಯನ್ನು ಹಾಕ್ತಾರೆ. ಅದು ಎವಿಡೆಂಟಾಗಿ ಕಾಣ್ತಾ ಇದೆ. ಅರಭಾವಿ, ಗೋಕಾಕ್ ಇಂಥ ಕ್ಷೇತ್ರಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರ ಪ್ರಭಾವದ ಕಾರಣದಿಂದ ಜಗದೀಶ್ ಶೆಟ್ಟರ್ ಒಳ್ಳೆ ಮತಗಳನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥದ್ದಿದೆ. ಅಭಯ್ ಪಾಟೀಲ್ ಬೆಳಗಾವಿಯಲ್ಲಿ ಸಪೋರ್ಟ್ ಮಾಡಿದ ಕಾರಣದಿಂದಾಗಿ ಜಗದೀಶ್ ಶೆಟ್ಟರ್ಗೊಂದು ಫೈಟಲ್ಲಿ ಬಂದಿದ್ದಾರೆ. ಸೌದತ್ತಿ, ಬೈಲೊಂಗಲ್ದಂಥ ಕ್ಷೇತ್ರಗಳಲ್ಲೂ ಕೂಡ ಒಂದು ಪ್ರಭಾವ ಇದೆ. ಚಿಕ್ಕೋಡಿಗೆ ಹೋದರೆ ಆಶ್ಚರ್ಯಕರ ರೀತಿಯಲ್ಲಿ ನೋಡಿ, ಚಿಕ್ಕೋಡಿಯಲ್ಲಿ ಲಕ್ಷ್ಮಣ್ ಸವದಿ ಕಾಣಿಸ್ಕೊಳ್ತಾ ಇಲ್ಲ. ಅವರು ಕೊಪ್ಪಳದಲ್ಲಿ ಕರಡಿ ಸಂಘಟನೆ ಅವ್ರನ್ನ ಕರ್ಕೊಂಡು ಬರೋಕ್ಕೆ ಓಡಾಡ್ತಾ ಇದ್ದಾರೆ. ಕಲಬುರಗಿಯಲ್ಲಿ ರಾಧಾಕೃಷ್ಣ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಓಡಾಡ್ತಾ ಇದ್ದಾರೆ. ಯಾಕಂದರೆ ಗಾಣಿಗರ ಮತಗಳ ಬೆಲ್ಟ್ನಲ್ಲಿವೆ, ಜೇವರ್ಗಿ ಆ ಕ್ಷೇತ್ರಗಳಲ್ಲಿ, ಕೊಪ್ಪಳದಲ್ಲೂ ಇವೆ. ಅದರ ಜೊತೆ ಜೊತೆಗೆ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಯಾರೂ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಪರವಾಗಿ ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಅಂದರೆ ಚಿಕ್ಕೋಡಿಯಲ್ಲಿ ಏನಾಗಬಹುದು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅಂತಂದರೆ, ಜಾರಕಿಹೊಳಿ ಮಗಳು, ಸತೀಶ್ ಜಾರಕಿಹೊಳಿ ಮಗಳು ನಿಂತಿರೋದ್ರಿಂದ ಸಹಜವಾಗಿ ಚಿಕ್ಕಪ್ಪ ಇವರೆಲ್ಲರೂ ಕೂಡ ಅಣ್ಣನ ಮಗಳನ್ನು ಸೋಲಿಸ್ಲಿಕ್ಕೆ, ಅದು ಇನ್ನೂ ಸತೀಶ್ ನಿಂತಿದ್ರೆ ಮಾತು ಬೇರೆ, ಮಗಳನ್ನು ಸೋಲಿಸ್ಲಿಕ್ಕೆ ಯಾರೂ ಕೂಡ ಹೋಗಲ್ಲ. ಒಂದು ಕುಟುಂಬದ ಇದಿರುತ್ತೆ. ಆ ಕಾರಣಕ್ಕೋಸ್ಕರ ಇವರು ಯಾರೂ ಕಾಣಿಸ್ಕೊಳ್ತಾ ಇಲ್ಲ. ಬದಲಿಗೆ ಜಾರಕಿಹೊಳಿ ಕುಟುಂಬ ಒಳಗಿಂದೊಳಗಡೆ ಪ್ರಿಯಾಂಕ್ ಜಾರಕಿಹೊಳಿ ಗೆಲ್ಲಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಅಲ್ಲಿ ಲಿಂಗಾಯತ ಕ್ರೋಢೀಕರಣ ಜೊಲ್ಲೆ ಪರವಾಗಾದರೆ ನಾನ್ ಲಿಂಗಾಯತ್ ಕನ್ಸಾಲ್ಟೇಷನ್ ಜಾರಕಿಹೊಳಿ ಪರವಾಗುತ್ತೆ. ಅಲ್ಲೂ ಕೂಡ ನಿರ್ಣಾಯಕ ಪಾತ್ರ ವಹಿಸೋರು ಮರಾಠರು. ನಿಪ್ಪಾಣಿಯಲ್ಲಿ ಮರಾಠರು, ನಿಪ್ಪಾಣಿ ಈ ಭಾಗದಲ್ಲಿ ಮರಾಠರು ಇದಾರಲ್ವ, ಮರಾಠರ ಓಟ್ಗಳು ಚಿಕ್ಕೋಡಿಯಲ್ಲೂ ಕೂಡ ನಿರ್ಣಾಯಕ ಆಗ್ತವೆ. ನೀವು ಬೆಳಗಾವಿಗೆ ಬಂದರೆ ಅರಭಾವಿ ಮತ್ತು ಗೋಕಾಕ್ ಇಲ್ಲಿ ಲೀಡನ್ನು ಜಗದೀಶ್ ಶೆಟ್ಟರ್ ತೆಗೆದುಕೊಳ್ಬಹುದು. ಬೈಲೊಂಗಲ ಸೌದತ್ತಿ 50-50 ಆಗ್ಬೋದು. ಅಂದರೆ ಈಗ ಜಾರಕಿಹೊಳಿ ಕಾರಣದಿಂದ OBC SC ಮತಗಳೇನಿವೆ ಅವು ಜಗದೀಶ್ ಶೆಟ್ಟರ್ ಕೂಡ ಒಂದಿಷ್ಟು ತೆಗೆದುಕೊಳ್ಬೋದು. ಲಿಂಗಾಯತ ಮತಗಳು ಇಬ್ಬರೂ ಲಿಂಗಾಯತರು ಇರೋದರಿಂದ ಡಿವೈಡ್ ಆಗ್ಬೋದು. ಇಲ್ಲೂ ಕೂಡ ನಿರ್ಣಾಯಕ ಪಾತ್ರ ವಹಿಸೋರು ಮರಾಠರು. 3 ಲಕ್ಷ ಇದ್ದಾರೆ ಬೆಳಗಾವಿ ಗ್ರಾಮಾಂತರ, ಬೆಳಗಾವಿ ದಕ್ಷಿಣ, ಬೆಳಗಾವಿ ಉತ್ತರ,
ಈ ಮೂರು ಕ್ಷೇತ್ರಗಳಲ್ಲಿ ಮರಾಠರ ಸಂಖ್ಯೆ ದೊಡ್ಡ ಪ್ರಮಾಣ, ಮರಾಠರ ಅಂದರೆ ಮರಾಠಿ ಸ್ಪೀಕಿಂಗ್ ಕಮ್ಯುನಿಟಿ ಹೇಳ್ತಾ ಇದ್ದೀನಿ, ಸ್ಪೀಕಿಂಗ್ ಕಮ್ಯುನಿಟಿ, ಮರಾಠಿ ಭಾಷಿಕರು, ಮರಾಠ ಸಮುದಾಯ ಅಲ್ಲ, ಮರಾಠಿ ಭಾಗ, ಅದರಲ್ಲಿ ಜೈನರು ಇದ್ದಾರೆ, ಅದರಲ್ಲಿ ಮರಾಠ ಇದ್ದಾರೆ, ಅದರಲ್ಲಿ ಬ್ರಾಹ್ಮಣರು ಇದ್ದಾರೆ, ಅದರಲ್ಲಿ ಬೇರೆ ಸಮುದಾಯಗಳು ಕೂಡ ಇದ್ದಾರೆ. ಅವರು ಹೆಚ್ಚಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕನೆಕ್ಟ್ ಆಗಲ್ವಾ? ಇಲ್ಲ ನೋಡಿ, ನಿಶ್ಚಿತವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಲೋಕಲ್ ಕ್ಯಾಂಡಿಡೇಟ್, ಆದರೆ ಅದರಲ್ಲಿ ನಾನಾ ರೀತಿಯ ಪಾಲಿಟಿಕ್ಸ್ ಇವೆ. ಕಳೆದ ಬಾರಿ ನಿಂಬಾಳ್ಕರ್ ಯಾಕೆ ಸೋತರು ಅನ್ನೋ ಚರ್ಚೆ ಬೆಳಗಾವಿಯಲ್ಲಿ ಆಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಗೆದ್ರು, ನಿಂಬಾಳ್ಕರ್ ಯಾಕೆ ಸೋತರು, ಈ ಚರ್ಚೆ ಇದೆ. ಮರಾಠರಲ್ಲಿ ನರೇಂದ್ರ ಮೋದಿ ಬಗ್ಗೆ ಇರತಕ್ಕಂಥ ಒಲವಿನ ಪ್ರಶ್ನೆ ಇದೆ. ನನಗನ್ಸತ್ತೆ ಭಾವನ, ಎರಡೂ ಕ್ಷೇತ್ರ ಟೈಟ್ ಫೈಟ್ ಆಗತ್ತೆ, ಜೊತೆಗೆ ಎರಡೂ ಕ್ಷೇತ್ರಗಳಲ್ಲಿ ಜಾತೀಯ ವಿಭಜನೆ ಅಥವಾ ಜಾತೀಯ ಧ್ರುವೀಕರಣ ಯಾವುದು ನಿಮಗೆ ಚಿಕ್ಕೋಡಿಯಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಲಿಂಗಾಯತ್ ನಾನ್ ಲಿಂಗಾಯತ್ ಕ್ರೋಢೀಕರಣಗಳು ಹೇಗಾಗ್ತವೆ ಅಂತಕ್ಕಂಥದ್ದು ಬೆಳಗಾವಿ ಸ್ವಲ್ಪ ಕಾಂಪ್ಲೆಕ್ಸ್ ಸಿಚುವೇಶನ್ನಲ್ಲಿದೆ. ಇಬ್ಬರು ಪಂಚಮಸಾಲಿ ಒಂದು ಕಡೆ ಆದರೆ ನಾನ್ ಪಂಚಮಸಾಲಿ ಜಗದೀಶ್ ಶೆಟ್ಟರ್ ಜೊತೆಗಿರ್ತಾರೆ. ಒ ಬಿ ಸಿ ಮತಗಳನ್ನು ಜಾರಕಿಹೊಳಿ ಬೆಳಗಾವಿಯಲ್ಲಿ ಎಷ್ಟರ ಮಟ್ಟಿಗೆ ಹಿಡಿದಿಟ್ಕೊಳ್ತಾರೆ ಅಂದರೆ ಬಿ ಜೆ ಪಿ ಅತ್ತ ತರ್ತಾರೆ. ಕುರುಬ ಮತ್ತು ದಲಿತ ಮತಗಳನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಎಷ್ಟು ತೆಗೆದುಕೊಳ್ತಾರೆ. ಕೊನೆಗೆ ಮರಾಠ ಸಮುದಾಯದ ಮತಗಳು ನಿರ್ಣಾಯಕವಾಗುತ್ತವೆ ಅಂತ ನನಗನ್ಸುತ್ತೆ. ಎರಡೂ ಕಡೆ ಮರಾಠ ಭಾಷಿಕ ಸಮುದಾಯದ ಮತಗಳು ಯಾವ ಕಡೆ ಹೋಗ್ತವೆ ಅನ್ನೋದು ಬೆಳಗಾವಿ ಚಿಕ್ಕೋಡಿಯಲ್ಲಿ ಮಹತ್ವಪೂರ್ಣ. ಆದರೆ ಒಳ ಹೊಡೆತ ಸಬುಟಾಜ್ ಅಂತ ಕರೀತಾರಲ್ಲ, ಒಳ ಹೊಡೆತ ಇದು ಅತಿ ಹೆಚ್ಚು ಪ್ರಮಾಣದಲ್ಲಿ ವರ್ಕ್ ಆಗೋದು ಈ ಬೆಳಗಾವಿಯ 18 ವಿಧಾನಸಭಾ ಕ್ಷೇತ್ರಗಳಲ್ಲಿ, ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ. ಯಾರು ಎಲ್ಲಿ ಹುಡಿತಾರೆ, ಯಾರು ಎಲ್ಲಿಂದ ಯಾರಿಗೆ, ಅದು ಅರ್ಥನೇ ಆಗಲ್ಲ. ಅದು ಚುನಾವಣಾ ಫಲಿತಾಂಶ ಬಂದ ನಂತರ ಕ್ಷೇತ್ರವಾರು ನೀವು ತೆಗೆದುಕೊಂಡು ಕೂತಾಗ ಮಾತ್ರ ನಿಮ್ಗೆ ಅರ್ಥ ಆಗತ್ತೆ ಯಾರು ಯಾರ ಜೊತೆಗೆ ನಿಂತ್ಕೊಂಡಿದ್ರು. ರೈಟ್, ಒಂದು ಚಿಕ್ಕ ಬ್ರೇಕ್ ವೀಕ್ಷಕರೇ, ಬ್ರೇಕ್ ನಂತರ ಮಾತಾಡ್ಸೋದು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.